ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಎಷ್ಟೋ ಸಮಯದಲ್ಲಿ ನೀವು ನಿಮ್ಮನ್ನೇ ಆಪತ್ತು ಮಾಡಿಕೊಂಡು ಎಷ್ಟೊಂದು ನೋವು ಅನುಭವಿಸಿದ್ದೀರಿ. ಅದು ಜೀವನ ಪೂರ್ತಿ ನೋವನ್ನು ಅನುಭವಿಸುತ್ತೀರಿ. ಖುಷಿ ಎಂಬುದು ನೀವು ಯಾವಾಗಲೂ ಅನುಭವಿಸಲು ಆಗುವುದಿಲ್ಲ. ಸ್ನೇಹಿತರೆ, ಮಾಡೋ ಕೆಲಸದಲ್ಲಿ ಖುಷಿ ಇರಬೇಕು, ಮಾಡೋ ಕಾರ್ಯದಲ್ಲಿ ಖುಷಿ ಇರಬೇಕು, ಮಾಡೋ ಸಾಧನೆಯಲ್ಲಿ ಖುಷಿ ಇರಬೇಕು. ಎಲ್ಲ ಒಂದು ಕೆಲಸದಲ್ಲೂ ಖುಷಿ ಇರುತ್ತೆ ಸ್ನೇಹಿತರೆ. ಅದನ್ನು ನೀವು ಅನುಭವಿಸಬೇಕು ಅಷ್ಟೇ. ಒಮ್ಮೆ ಸಮುದ್ರವು ಕಲ್ಯಾಣಿಯನ್ನು ಕೇಳಿತಂತೆ, ಎಲೆ ಕಲ್ಯಾಣಿಯೇ, ನೀನು ಹೇಗೆ ಇಷ್ಟು ಶಾಂತವಾಗಿರುವೆ? ನೀರು ಎಷ್ಟೇ ಇದ್ದರೂ ನೀನು ಸದ್ದಿಲ್ಲದೆ ಮೌನವಾಗಿರುವೆ ಏಕೆ ಎಂದು. ಆಗ ಕಲ್ಯಾಣಿಯು ಬಲು ಸಿಹಿಯಾಗಿ ಉತ್ತರಿಸುತ್ತದೆ, ಎಲವೇ ಸಮುದ್ರವೇ, ನಿನ್ನಲ್ಲಿ ಅಶಾಂತಿ ಇದೆ ಎಂದು ಯಾರು ಹೇಳಿದವರು? ನಿನ್ನಲ್ಲಿರುವ ಒಂದು ಭಾಗವನ್ನು 4 ಸುತ್ತಿನಲ್ಲಿ ಕಟ್ಟಿದರೆ ನೀನೂ ಶಾಂತವಾಗಿರುವೆ ಎಂದು ಕಲ್ಯಾಣಿ ಉತ್ತರಿಸಿತು. ಎಂಥ ಘಟನೆ ಅಲ್ವಾ ಸ್ನೇಹಿತರೆ. ಇದೇ ರೀತಿ ನಮ್ಮ ಬದುಕಲ್ಲೂ ಬಹಳ ವಿರಳವಾಗಿ ಎಲ್ಲೆಡೆ ಹರಳಿದೆ. ಅದನ್ನು ನಾವು ಬೇಕಾದವರು ಬೇಕಾಬಿಟ್ಟಿಯಂತೆ ಬಳಸಿಕೊಂಡು ಹೋಗುತ್ತಾರೆ. ನಿಮ್ಮದೇ ಆದ ವ್ಯಕ್ತಿಗಳ ಜೊತೆ ಇರಿ, ಈಗ ನಿಮ್ಮ ಬದುಕಿನಲ್ಲಿ ಖಂಡಿತವಾಗಿಯೂ ಖುಷಿ ಸಿಕ್ಕೇ ಸಿಗುತ್ತೆ. 1000 ಯೋಚನೆಗಳು ಚಿಂತಿಸುವುದು ಬಿಟ್ಟು ಒಂದು ಯೋಚನೆಯನ್ನು ಚಿಂತಿಸಿ ಪರಿಹಾರ ಮಾಡಿಕೊಳ್ಳಿ. ನಾವು ಇನ್ನು ಮಿಕ್ಕಿದ ಯೋಚನೆಗಳೆಲ್ಲ ಪರಿಹಾರ ಆಗುತ್ತೆ. ತಪ್ಪುಗಳು 1000 ಇದ್ದರೇನು, ಕ್ಷಮಿಸೋ ಮನಸ್ಸು ಇದ್ದರೆ ಸಾಕು. ನಿನ್ನ ಖುಷಿಗೆ ಬಳಸೋ ನಗು ಬೇರೆಯವರ ಖುಷಿಗೆ ಬಳಸು, ಆಗ ಜೀವನ ಪೂರ್ತಿ ಸಂತೋಷವಾಗಿರಲು ಸಾಧ್ಯ. ನಡೆದ ಘಟನೆಯಲ್ಲಿ ಕೋಪವನ್ನು ಚಿಂತಿಸುತ್ತೇವೆ, ಮಹತ್ವವನ್ನು ಚಿಂತಿಸಿ ನೋಡು, ಆಗ ಜೀವನ ಪೂರ್ತಿ ಖುಷಿಯಾಗಿರಲು ಸಾಧ್ಯ. ಸಾವಲ್ಲಿ ನೆಮ್ಮದಿ ಇದೆ ನಿಜ, ಸಾಧನೆಯಲ್ಲಿ ಇದಕ್ಕಿಂತ 1000 ಪಟ್ಟು ನೆಮ್ಮದಿ ಇರುತ್ತದೆ. ಆಗ ಜೀವನದಲ್ಲಿ ಸಂತೋಷವಾಗಿರಲು ಮಾತ್ರ ಸಾಧ್ಯ. ಹೂವು ತೋಟದಲ್ಲಿ ಅರಳಿದ ಹೂವು ಇನ್ಯಾರದೋ ಮನೆಯಲ್ಲಿ ಒಣಗುವುದು. ಅದೇ ರೀತಿ ನಾವು ಎಲ್ಲಿ ಅರಳುತ್ತೀವಿ, ಎಲ್ಲಿ ಅಲ್ಲೇ ಒಣಗಲು ಸಾಧ್ಯವಿಲ್ಲ. ಎಲ್ಲಿ ಅಶಾಂತಿ ಇರುತ್ತದೆಯೋ ಅಲ್ಲಿ ಖುಷಿ ಎನ್ನುವುದು ಕಟ್ಟಿಟ್ಟ ಬುತ್ತಿ. ಈ ಮಾನವನ ಕಣ್ಣುಗಳು ಬಹಳ ಆಕರ್ಷಣೆಗೆ ಒಳಗಾಗುತ್ತವೆ. ಆಕರ್ಷಣೆಯಲ್ಲಿ ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ. ಆಕರ್ಷಣೆ ನೋಡುವುದು ನಿಮಗೆ ಸೇರಿದ್ದು. ಕೆಟ್ಟದ್ದು ಅಶಾಂತಿ ತೋರುತ್ತದೆ, ಒಳ್ಳೆಯದು ಶಾಂತಿ ತೋರುತ್ತದೆ. ಜೀವನದಲ್ಲಿ ಹಣವಿಲ್ಲದಿದ್ದರೂ ಪರವಾಗಿಲ್ಲ, ಮುಖದ ಮೇಲೆ ಒಂದು ನಗು ಇದ್ದರೆ ಜೀವನ ಪೂರ್ತಿ ಖುಷಿಯಾಗಿರಲು ಸಾಧ್ಯ. ಎದೆಯಲ್ಲಿ ಬಡಿಯೋ ಬಡಿತ ಮನಸ್ಸಿಗೆ ಆನಂದ, ತಲೆಯಲ್ಲಿ ಬಡಿಯೋ ಬಡಿತ ತುಂಬಾ ಅಶಾಂತಿಯ ಆನಂದ. ನೊಂದವನಿಗೆ ಮಹತ್ವವಾದ ಮಾತು ಗಟ್ಟಿ, ನೋಯಿಸದವನಿಗೆ ಅವನ ಮಾತೇ ಗಟ್ಟಿ. ನೋವು ನಲಿವು ಈ ಎರಡೂ ಅನುಭವಿಸಿದರೆ ಮಾತ್ರ ಜೀವನದಲ್ಲಿ ಖುಷಿಯಾಗಿರಲು ಸಾಧ್ಯ. ಬೇರೆಯವರ ಮಾತು ಬಲು ಚಂದ, ಅಂದ ಇರಲಿ ಅಹಂಕಾರ ಬೇಡ, ಆಸೆ ಇರಲಿ ದುರಾಸೆ ಬೇಡ, ನಲಿವಿರಲಿ ನೋವು ಬೇಡ, ಚಂದ ಇರಲಿ ಚಮತ್ಕಾರ ಬೇಡ. ಏನೇ ಇರಲಿ ಏನೇ ಬರಲಿ ನಮ್ಮ ಮುಖದಲ್ಲಿ ಒಂದು ನಗು ಇರಲಿ, ಆಗ ಜೀವನ ಪೂರ್ತಿ ಖುಷಿಯಾಗಿರಲು ಸಾಧ್ಯ. ನನ್ನ ಆತ್ಮೀಯ ಬಂಧುಗಳೇ, ಕೊನೆಯದಾಗಿ ಹೇಳೋ ಮಾತೆಂದರೆ, ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಸ್ನೇಹಿತರೆ, ಇದೇ ರೀತಿ ಅತಿ ಹೆಚ್ಚು ಮಾಹಿತಿ, ಸಂದೇಶ, ಕತೆ, ಪ್ರೇರಣೆ ಮುಂತಾದ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಬರುತ್ತವೆ. ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇಲ್ಲ ಸ್ನೇಹಿತರೆ. ತಪ್ಪದೇ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹಿತವಾದ ಸಂಚಿಕೆಯೊಂದಿಗೆ. ಧನ್ಯವಾದ.